ಹಾಯ್ ಹಲೋ, ವೆಲ್ಕಮ್ ಟು ಕರ್ನಾಟಕ ಟಿ ವಿ. ರಾಯಚೂರು ರಾಯಚೂರು ನಗರದ ವೀರಾಂಜನೇಯ ಕಲ್ಯಾಣ ಮಂಟಪದಲ್ಲಿ ಆರೋಗ್ಯ ಶಿಬಿರವನ್ನು ಆಯೋಜನೆ ಮಾಡಿದ್ದು ಜೀನಿ ಸ್ಟಾಲನ್ನು ಏರ್ಪಡಿಸಿದ್ದರು. ಇಂದು ರಾಯಚೂರು ನಗರದಲ್ಲಿ ದಿವಂಗತ ಶ್ರೀಯುತ ದೊಡ್ಡಮಲ್ಲೇಶಪ್ಪನವರ ಸ್ಮರಣಾರ್ಥಕವಾಗಿ ಉಚಿತ ಮೆಗಾ ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಲಾಗಿತ್ತು. ಈ ಶಿಬಿರವನ್ನು ಶ್ರೀ ಶ್ರೀ 108 ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರು ಜ್ಯೋತಿ ಬೆಳಗಿಸುವ ಮೂಲಕ ಚಾಲನೆ ನೀಡಿದರು. ಈ ವೇಳೆ ಮಾತನಾಡಿದ ಕಾಂಗ್ರೆಸ್ ಮಾಜಿ ಜಿಲ್ಲಾಧ್ಯಕ್ಷ ವಸಂತ್ ಕುಮಾರ್, ಜೀನಿ ಮಿಲೆಟ್ ಎಲ್ತ್ ಮಿಕ್ಸ್ ಅನ್ನು ನಾನು ನೋಡಿದೆ, ಇದು ಸಿರಿಧಾನ್ಯಗಳಿಂದ ಮಾಡಲ್ಪಟ್ಟಿದೆ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ನಾನು ತೆಗೆದುಕೊಂಡಿದ್ದೇನೆ, ಇದನ್ನು ನಾನು ಸಹ ಉಪಯೋಗಿಸುತ್ತೇನೆ ಎಂದು ಹೇಳಿದರು. ಇವತ್ತೇನು ಇಲ್ಲಿ ಜೀನಿ ಮಿಲೆಟ್ಸ್ ಎಲ್ತ್ ಮಿಕ್ಸ್ ಅನ್ನು ಈ ಒಂದು ಸಭಾಂಗಣದಲ್ಲಿ ನೋಡಿದೆವು. ಇದರೆಲ್ಲ ಮಾಹಿತಿಯನ್ನು ಪಡೆದುಕೊಳ್ಳಾಗಿ ಇದು ಆರೋಗ್ಯಕ್ಕೆ ಭಾಳ ಉತ್ತಮವಾದಂಥ ಮಿಶ್ರಣ ಅಂತೇಳಿ ಕಾಣಿಸ್ತದೆ. ಇವೆಲ್ಲ ನಾನು ಇನ್ಗ್ರೀಡಿಯೆಂಟ್ಸು ಮತ್ತು ಇದರ ಉಪಯುಕ್ತಗಳನ್ನು ಪರಿಶೀಲಿಸಿ ನೋಡಿದಾಗ ಖಂಡಿತವಾಗಿ ಕೂಡ ಇದು BP, ಶುಗರ್ ಮತ್ತು ಇನ್ನಿತರ ಎಲ್ಲ ರೀತಿಯ ಕಾಯಿಲೆಗಳಿಗೆ ಒಂದು ಉತ್ತಮವಾದಂಥ ಆರೋಗ್ಯಕ್ಕೆ ಅವಶ್ಯಕವಾದಂಥ ಸಿರಿಧಾನ್ಯಗಳ ಮಿಶ್ರಣ ಅಂತೇಳಿ ಇದರಿಂದ ಗೊತ್ತಾಗ್ತದೆ. ಆ ಕಾರಣದಿಂದ ನಾನು ಕೂಡ ಇದನ್ನು ತೆಗೆದುಕೊಂಡಿದ್ದೇನೆ ಮತ್ತು ಇದನ್ನು ನಾಳೆಯಿಂದಲೇ ನಾನು ಇದನ್ನು ಉಪಯೋಗಿಸ್ತೇನೆ. ಆರೋಗ್ಯಕ್ಕೆ ಒಳ್ಳೆಯದಾಗ್ತು ಅಂತೇಳಿ ಕೂಡ ನಾನು ಈ ಮೂಲಕ ಸಂದೇಶವನ್ನು ಕೊಡಲಿಕ್ಕೆ ಇಚ್ಛಪಡ್ತೇನೆ. ಈ ವೇಳೆ ಅಲ್ಲಿ ಬಂದಿದ್ದಂತಹ ಅನೇಕ ಜನರು, ನಾವು ಸಹ ಜೀನಿಯನ್ನು ಉಪಯೋಗಿಸುತ್ತಿದ್ದೇವೆ, ಇದರಿಂದ BP ಶುಗರ್ ಕಂಟ್ರೋಲ್ಗೆ ಬರುತ್ತದೆ ಹಾಗೂ ಆರೋಗ್ಯಕ್ಕೆ ಒಳ್ಳೆಯದು ಎಂದು ಹೇಳಿದ್ದಾರೆ. ನಮ್ಮಂಥ ತಂದೆ ಭೀಮಪ್ಪ ಅಂತೇಳಿ ಮರ್ಚಾಡಿ ಸರ್ ನಂದು. ಆದರೆ ನಾವು ಯಾವಾಗಲೂ ರೊಟ್ಟಿ ತಿನ್ನೋರು ಬಿಡು ಹಂಗೇನಿಲ್ಲ. ಆದರೆ ರಾಗಿದೊಂದು ಫೇಸ್ಬುಕ್ನಾಗ ನೋಡಿದೆ ನಾ ಇದಂತೇಳಿ, ಒಂದು ಜಿನ್ನಿ ಅಂತ ಹೇಳಿ ಫೇಸ್ಬುಕ್ನಾಗ ನೋಡಿದ್ದೆ ನಾನು. ಅಲ್ಲಿ ಬಂದು ನಮ್ಮ SBI ಬ್ಯಾಂಕ್ ಐತಲ್ಲ ರಾಯಚೂರಾಗ, ಅಲ್ಲಿ ಬಂದು 170 ರೂಪಾಯಿ ಇದೆ, 370 ರೂಪಾಯಿ ಇತ್ತು, ಇವಾಗ ಕಡಿಮೆ ಆಗ್ಯದಂತ. ನಾನು ತಿಂಗಳಿಗಾಗಲಿ ಹೇಳ್ತೇವೆ, ಮಕ್ಕಳು ದೊಡ್ಡವರಾಗಲಿ ಕುಡಿತೀವಿ, ಏನದ ಅಂತೇಳಿ ಪರವಾಗಿಲ್ಲ, ಚಲೋ ಅದು ಅಷ್ಟೇ, ಆರೋಗ್ಯವಾಗಿದೆ. ಅದು ಕುಡಿಯಿಂದ ನಿಮಗೆ ಯಾವ ರೀತಿ ತೊಂದರೆ ಇಲ್ಲ? ಇಲ್ಲ, ತೊಂದರೆ ಇಲ್ಲ. ಅದು ಸ್ವಲ್ಪ ನಾನು ಎಣ್ಣೆ ಹೊಡೆದಿದ್ದೆ, ಏನು ಹೊಲಕ್ಕೆ BP ಹೆಚ್ಚಿಗೆ ಆಗಿತ್ತು, ಆದರೆ ಇದು ಕುಡಿಲಿದ್ದು ಪರವಾಗಿಲ್ಲ. ಎಣ್ಣೆ ಹೊಡೆದ ಸ್ಮೆಲ್ ಕೂಡ ನಿಮ್ಗೇನು ಎಫೆಕ್ಟ್ ಆಗಿಲ್ಲ? ಆಗಿಲ್ಲ, ಪರವಾಗಿಲ್ಲ, ಚಲೋ ಅನಿಸ್ತು. ಯಾವ ನಾಷ್ಟ ಕುಳ್ಳಾರ್ದಂಗ ಇದು ತಿಂದರೆ ಚಲೋ ಅನಿಸ್ತದೆ ನನಗಂತ ಇಷ್ಟು ನೋಡ್ರಿ. ನನ್ನ ಹೆಸರು ಹನುಮಂತ ಅಂತೇಳಿ, ಹನುಮಂತ ಅಂತ ಮರ್ಚೆಡ್ ಅಂತೇಳಿ. ನಾವಂತೂ ಒಕ್ಕಲುತನ ಮಾಡ್ತೇವೆ, ನನ್ನಂಥ ಎಜುಕೇಷನ್ ಆಗ್ಯಾದಿಲ್ಲ ನನಗೆ, ಆದರೆ ಪರವಾಗಿಲ್ಲ ನೋಡ್ರಿ. ಈ ಸಂದರ್ಭದಲ್ಲಿ ಸಂಸದರಾದ ಶ್ರೀ ರಾಜ ಅಮರೇಶ್ವರ್ ನಾಯಕ್, ರಾಯಚೂರು ನಗರ ಶಾಸಕರಾದ ಶ್ರೀ ಡಾಕ್ಟರ್ ಶಿವರಾಜ್ ಪಾಟೀಲ್ ಹಾಗೂ ಮುಖಂಡರು, ಜಿಲ್ಲೆಯ ವೈದ್ಯಕೀಯ ಅಧಿಕಾರಿಗಳು ಮತ್ತು ದಿವಂಗತ ಶ್ರೀ ದೊಡ್ಡಮಲ್ಲೇಶಪ್ಪನವರ ಕುಟುಂಬಸ್ಥರು ಉಪಸ್ಥಿತರಿದ್ದರು. ಜೀನಿ ಪ್ರಾಡಕ್ಟ್ ನಾವು ಮಿನಿಮಮ್ 6 ತಿಂಗಳಿಂದ ಯೂಸ್ ಮಾಡ್ತಾ ಇದ್ದೀವಿ. ನಮ್ಮ ಮಕ್ಕಳಲ್ಲಿ ಸ್ವಲ್ಪ ವೀಕ್ನೆಸ್ ಪಾಯಿಂಟ್ ಅದು ಕಾಣಿಸ್ತಾ ಇತ್ತು, ಸ್ವಲ್ಪ ಇದರಿಂದ ಚೆನ್ನಾಗೈತಂತ ನಾನು 4 ಜನರು ನಮಗೆ ಹೇಳಿದ್ರು. ಆವಾಗಿಂದ ನಾವು ಜೀನಿ ಪ್ರಾಡಕ್ಟನ್ನ ಯೂಸ್ ಮಾಡ್ತಾ ಇದ್ದೀವಿ, ಅದರಿಂದ ನಮ್ಮ ಹುಡುಗರು ಸ್ವಲ್ಪ ಹೆಲ್ದಿ ಆಗಿದೆ. ಈಗ ಜನರು ಬೇರೆಯವ್ರಿಗೆ ಏನು ಹೇಳ್ತಾರೆ ಸರ್ ಇದರಿಂದ? ಬೇರೆಯವರು ಯಾರು ಮಕ್ಕಳು ಸ್ವಲ್ಪ ವೀಕ್ನೆಸ್ ಇದ್ದಾರ, ಯಾರು ಸ್ವಲ್ಪ ರೋಗ ಜಾಸ್ತಿ ಇದ್ದಾರ ಅಂಥವರೆಲ್ಲ ತೊಗೊಂಡ್ರೆ ಸ್ವಲ್ಪ ಯೂನಿಟಿ ಪವರ್ ಹೆಚ್ಚಿಗೆ ಆಗ್ಬೋದು ಅಂತ ನಮ್ಗೆ ಅನಿಸ್ತು. ಅನಿಲ್ ಕುಮಾರ್, ಕರ್ನಾಟಕ TV, ರಾಯಚೂರು.